हलो स्नेहितर वेलकम बैक टू मही अपडेट्स यूट्यूब चैनल गृहलक्ष्मी योजना अपडेट निम्हे स्वागत सुस्वागत नोड़ी निम्हे गृहलक्ष्मी योजना अमौंट ऐन एरडु सावर अमौंट यहा खाते बरते अकौंट अकौंटे साकु अकौंट्स यहा खाते बरते एक्साक्ट यहा खाते बरते अब आक्टिवल इला अब आक्टिवल इला यहा खाते बरते जस्ट वो लिंक चेक मोबाइल अब ना निम्हे लिंक को लिंक वर्क आगती अंतर डायरेक्ट आगे ब्राउज़र अल्ली याव रीति होगी निम्म आधार बंदू बैंक अकाउंट के लिंक आगे यहा बैंक अकाउंट के गृहलक्ष्मी योजना एरडु सावर हण बरुत्ते अन्नोदन्न यहा रीति अन्नोदन्न निमगे तिळिसिकोड्तीनि एल्लरू वीडियो कोनेवरेगू नोडक्के ट्राई माडि अदक्के मुंचे आ चानल अन्न इन्नू सब्स्क्राइब माड्कोंडिल्ल सब्स्क्राइब माड्कोबिडि मत्ते वीडियो ओंदु लाइक आद्रे कोडि नीवु कूड सब्स्क्राइब लाइक इंद नानु निमगे कंटिन्यूस अपडेट्स आद्रे कोडक्के साध्य प्रतियोब्बरू सब्स्क्राइब लाइक माड्कोंडे वीडियो अन्न नोडि नोडि नानु ईग डैरेक्ट टापिक गे बर्तीनि नोडि नीवु मोदलनेयदागि निम्मदु यावुदे ओंदु ब्राउज़र आद्रे ओपन ब्राउज़र ओपन DBT गवर्नमेंट अंत टाइप अंदर DBT GOVT अंत टाइप टाइप ಮಾಡ್ಬಿಟ್ಟು ಸರ್ಚ್ ಅಂತ ಸರ್ಚ್ ಕೊಟ್ಟಿದ ಕೂಡಲೇ ನಿಮಗೆ DBT ಭಾರತ್ ಅಂತ ಇಲ್ಲಿ ಕಾಣಿಸ್ತಿದೆ ಅಲ್ಲ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್‌ಫರ್ ಅಂತ ಕಾಣ್ತಿದೆ ಅದರ ಮೇಲೆ ಅದರ ಕ್ಲಿಕ್ ಮಾಡಿ ಓಕೆನಾ ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಡಾಕ್ಯುಮೆಂಟ್ಸ್ ಅಂತ ತೋರಿಸ್ತಿರುತ್ತೆ ನಿಮಗೆ ಏನಾದರೂ ಇಲ್ಲಿ ಡಾಕ್ಯುಮೆಂಟ್ಸ್ ಅಂತ ತೋರಿಸ್ತಿಲ್ಲ ಅಂದ್ರೆ ನಿಮ್ಮ ಮೊಬೈಲ್ ಡೆಸ್ಕ್‌ಟಾಪ್ ಸೈಟ್ ಅಲ್ಲಿ ಇಲ್ಲ ಅಂದ್ರೆ ಡೆಸ್ಕ್‌ಟಾಪ್ ಸೈಟ್ ಗಾದ್ರೆ ಹಾಕೊಳ್ಳಿ ಇಲ್ಲಿ ನಿಮಗೆ ಡಾಕ್ಯುಮೆಂಟ್ಸ್ ಅಂತ ಕಾಣ್ತಿದೆ ಅಲ್ಲ ಈ ಒಂದು ಡಾಕ್ಯುಮೆಂಟ್ಸ್ ಮೇಲೆ ಕ್ಲಿಕ್ ಮಾಡಿ ನೋಡಿ ಇದನ್ನ ನಿಮಗೆ ಬೇಗನೆ ಜೂಮ್ ಮಾಡ್ತೀನಿ ಈ ಡಾಕ್ಯುಮೆಂಟ್ಸ್ ಅತ್ರ ನಿಮಗೆ ಆಧಾರ್ UIDAI ಅಂತ ಇದೆ ಅಲ್ಲ ಅದರ ಮೇಲೆ ಅದ್ರೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಇಲ್ಲಿ ಸಿಟಿಜನ್ ಕಾರ್ನರ್ ಅಂತ ಒಂದು ಕೆಳಗಡೆ ಆಪ್ಷನ್ ತೋರಿಸುತ್ತೆ ನೋಡಿ ಓಕೆನಾ ಆ ಸಿಟಿಜನ್ ಕಾರ್ನರ್ ಮೇಲೆ ನೀವು ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿದ ತಕ್ಷಣ ನೀವು ಇಲ್ಲಿ ನೋಡ್ಕೋಬಹುದು ಸಿಟಿಜನ್ಸ್ ಬ್ಯಾಂಕ್ ಅಕೌಂಟ್ ಆಧಾರ್ ಲಿಂಕಿಂಗ್ ಸ್ಟೇಟಸ್ ಅಂತ ತೋರಿಸ್ತಿದೆ ಈ ಒಂದು ನಾಲ್ಕನೇ ಆಪ್ಷನ್ ಮೇಲೆ ಆದ್ರೆ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿದ ಕೂಡಲೇ ಇಲ್ಲಿ ನೋಡಿ ನಿಮಗೆ ಆಫೀಷಿಯಲ್ ಆಗಿ resident.uidai.government.in ತೋರಿಸ್ತಿದೆ ನೀವು ಕೇಳಬಹುದು ಡೈರೆಕ್ಟ್ ಆಗಿ ನಾವು ಇಲ್ಲಿ ಬರಬಹುದಲ್ಲ ಅಂತ ನಿಮಗೆ ಏನಾಗ್ತಿದೆ ಅಂದ್ರೆ ಅದು ವೆಬ್ಸೈಟ್ ಡೈರೆಕ್ಟ್ ಆಗಿ ಬಂದ್ರೆ ಓಪನ್ ಆಗ್ತಿಲ್ಲ ಕೆಲವರಿಗೆ ಪ್ರಾಬ್ಲಮ್ ಆಗ್ತಿದೆ 404 ಎರರ್ ಎಲ್ಲ ಬರ್ತಿದೆ ಅದರಿಂದ ನಿಮಗೆ ಬೇಡ ಇದೇ ರೀತಿ ಬನ್ನಿ ಯಾಕಂದ್ರೆ ಎಲ್ಲರಿಗೂ ಇದು ಓಪನ್ ಆಗ್ತಿದೆ ಓಕೆನಾ ಇಲ್ಲಿ ನೀವು ಏನು ಮಾಡಬೇಕಾಗುತ್ತಂದ್ರೆ ಚೆಕ್ ಆಧಾರ್ ಬ್ಯಾಂಕ್ ಸೀಡಿಂಗ್ ಸ್ಟೇಟಸ್ ಇದೆ ಅಲ್ಲ ಇಲ್ಲಿ ನಿಮ್ಮ ಒಂದು ಆಧಾರ್ ನಂಬರ್ ಮತ್ತೆ ನಿಮ್ಮ ಒಂದು ಸೆಕ್ಯೂರಿಟಿ ಕೋಡ್ ಅನ್ನು ಕೊಟ್ಬಿಟ್ಟು ಸೆಂಡ್ OTP ಕೊಡಿ ಇದು ಕಾನ್ಫಿಡೆನ್ಷಿಯಲ್ ನೀವು ಯಾರತ್ರ ಶೇರ್ ಮಾಡಬೇಡಿ ಅದಕ್ಕೆ ನಾನು ಇಲ್ಲಿ ಆಧಾರ್ ನಂಬರ್ ಮತ್ತೆ ಸೆಕ್ಯೂರಿಟಿ ಕೋಡ್ ಅನ್ನು ಎರಡನ್ನು ಹೈಡ್ ಮಾಡ್ತಿದ್ದೀನಿ ಇದು ನಾನು ತೋರಿಸ್ತಿಲ್ಲ ನೀವು ಆಧಾರ್ ನಂಬರ್ ಸೆಕ್ಯೂರಿಟಿ ಕೋಡ್ ಅಲ್ಲಿ ಏನು ಕೊಟ್ಟಿರ್ತಾರೆ ಆ ಒಂದು ಸೆಕ್ಯೂರಿಟಿ ಕೋಡ್ ಅನ್ನು ಎಕ್ಸಾಕ್ಟ್ ಆಗಿ ಹಾಕ್ಬಿಟ್ಟು ನೀವು ಏನು ಮಾಡಬೇಕಾಗುತ್ತೆ ಇಲ್ಲಿ ಎಂಟರ್ OTP ಇಲ್ಲಿ ಸೆಂಡ್ OTP ಕೊಡಿ ಸೆಂಡ್ OTP ಬಂದ ಮೇಲೆ ಅಲ್ಲಿ OTP ಕೇಳುತ್ತೆ ಎಂಟರ್ OTP ಕೊಡಿ ನಾನು ಡೈರೆಕ್ಟ್ ನಿಮಗೆ ಈಗ ಪೇಜ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ನೋಡಿ ನೀವು ಅಲ್ಲಿ ಇರುವಂತಹ ಆಧಾರ್ ನಂಬರ್ ಮತ್ತೆ ಅಲ್ಲಿ ಕ್ಯಾಪ್ಚಾ ಮತ್ತೆ ಸೆಂಡ್ OTP ಕೊಟ್ಟು ನಿಮಗೆ ಏನು OTP ಬರುತ್ತೆ ಆ ಒಂದು OTP ಅನ್ನು ಎಂಟರ್ ಮಾಡಿದ ಮೇಲೆ ನಿಮಗೆ ಈ ರೀತಿಯಾಗಿ ಪೇಜ್ ಆದ್ರೆ ಓಪನ್ ಆಗುತ್ತೆ ಇಲ್ಲಿ ನಿಮಗೆ ಒಂದು ಸಮಸ್ಯೆ ಆಗ್ತಿದೆ ಏನಂತ ಅಂದ್ರೆ ಅಲ್ಲಿ ಕ್ಯಾಪ್ಚಾ ಇದೆ ಅಲ್ಲ ಆ ಒಂದು ಕ್ಯಾಪ್ಚಾ ಸರಿಯಾಗಿ ಡಿಸ್ಪ್ಲೇ ಆಗ್ತಿಲ್ಲ ಯಾಕಂದ್ರೆ ಅದು ನೆಟ್ವರ್ಕ್ ಇಶ್ಯೂಸ್ ಸಾಕಷ್ಟು ಜನಕ್ಕೆ ಡಿಸ್ಪ್ಲೇ ಆಗ್ತಿಲ್ಲ ನನಗೂ ಕೂಡ ಡಿಸ್ಪ್ಲೇ ಆಗಕ್ಕೆ ಸ್ವಲ್ಪ ಟೈಮ್ ಆದ್ರೆ ತಗೊಂತಿದೆ ಅದರಿಂದ ನೀವು ಅದನ್ನು ನೋಡ್ಕೊಳ್ಳಿ ಅದೊಂದು ಸಮಸ್ಯೆ ಆದ್ರೆ ಆಗ್ತಿದೆ ಓಕೆನಾ ಅದಾಗಿದ ಕೂಡಲೇ ನಿಮಗೆ ಈ ರೀತಿಯಾಗಿ ಓಪನ್ ಆಗುತ್ತೆ ಚೆಕ್ ಆಧಾರ್ ಬ್ಯಾಂಕ್ ಸೀಡಿಂಗ್ ಸ್ಟೇಟಸ್ ಅಂತ ಓಪನ್ ಆಗಿದೆ ಅಲ್ಲಿ ನೋಡಿ ಇಲ್ಲಿ ಕಂಗ್ರಾಚುಲೇಷನ್ ಯುವರ್ ಆಧಾರ್ ಬ್ಯಾಂಕ್ ಮ್ಯಾಪಿಂಗ್ ಹ್ಯಾಸ್ ಬೀನ್ ಡನ್ ಆಗಿದೆ ಇದು ನನ್ನ ಆಧಾರ್ ನಂಬರ್ ಲಾಸ್ಟ್ 4 ಡಿಜಿಟ್ ಕೊಟ್ಟಿದ್ದಾರೆ ಬ್ಯಾಂಕ್ ಸೀಡಿಂಗ್ ಸ್ಟೇಟಸ್ ಆಕ್ಟಿವ್ ಅಲ್ಲಿದೆ ನಂದು ಆಕ್ಟಿವ್ ಕೊಟ್ಟಿದ್ದಾರೆ ನೋಡಿ ಬ್ಯಾಂಕ್ ಸೀಡಿಂಗ್ ಡೇಟ್ ಕೂಡ ಕೊಟ್ಟಿದ್ದಾರೆ ನಾನು ಯಾವಾಗ ಸೀಡ್ ಮಾಡಿಸಿದಿನಿ ಅನ್ನೋದು 3/8/2015 ರಲ್ಲಿ ಮಾಡಿಸಿದಿನಿ ನಂದು ಯಾವ ಬ್ಯಾಂಕ್ ಗೆ ಸೀಡ್ ಆಗಿದೆ ಅಂದ್ರೆ ಯಾವುದ್ರಗಾಗಿದೆ ಅಂದ್ರೆ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಆದ್ರೆ ಆಗಿದೆ ನಿಮಗೂ ಅಷ್ಟೇ ಈಗ ಗೃಹಲಕ್ಷ್ಮಿ ಯೋಜನೆಗೆ ಇಲ್ಲಿ ಯಾವ ಬ್ಯಾಂಕ್ ತೋರಿಸ್ತಿರುತ್ತೋ ಅದೇ ಬ್ಯಾಂಕ್ ಗೆ ನಿಮಗೆ ಅಮೌಂಟ್ ಆದ್ರೆ ಬರುತ್ತೆ ಗೃಹಲಕ್ಷ್ಮಿ ಯೋಜನೆ 2000 ಅಮೌಂಟ್ ಇದೇ ಅಕೌಂಟ್ ಗಾದ್ರೆ ಬರುತ್ತೆ ಓಕೆನ ಈ ರೀತಿ ಚೆಕ್ ಮಾಡಿ ಇದೇ ಅಮೌಂಟ್ ಅಂತ ಅಲ್ಲ ನಿಮಗೆ ಯಾವುದೇ ಒಂದು ಗವರ್ನಮೆಂಟ್ ಅಮೌಂಟ್ ಯಾವುದೇ ಆಗಲಿ ಇದೇ ಅಕೌಂಟ್ ಗೆ ಬಂದಿರುತ್ತೆ ರೇಷನ್ ಅಮೌಂಟ್ ಆಗಲಿ ಅನ್ನಭಾಗ್ಯ ಏನಿದೆ ಆ ಅಮೌಂಟ್ ಆಗಲಿ ಸ್ಟೂಡೆಂಟ್ಸ್ ಗಾದ್ರೆ ಸ್ಕಾಲರ್ಶಿಪ್ ಅಮೌಂಟ್ ಆಗಲಿ ಎಲ್ಲಾ ಕೂಡ ಇದೇ ಬ್ಯಾಂಕ್ ಅಕೌಂಟ್ ಗೆ ಬಂದಿರುತ್ತೆ ಈ ರೀತಿಯಾಗಿ ಈಜಿಯಾಗಿ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಕ್ಯಾಪ್ಚಾ ಅದೊಂದು ಪ್ರಾಬ್ಲಮ್ ಆಗ್ತಿರುತ್ತೆ ನೀವು ರೀಟ್ರೈ ಮಾಡ್ತಿರಬೇಕಾಗುತ್ತೆ ಅದು ಕಾಮನ್ ಆಗಿ ಎಲ್ಲರಿಗೂ ಆಗುವಂತಹ ಸಮಸ್ಯೆ ಇದು ಸದ್ಯಕ್ಕೆ ಅಪ್ಡೇಟ್ ಸಿಗೋಣ